लाइक शेयर सब्सक्राइब एंड प्रेस द बेल आइकॉन फॉर ऊंची आवाज इंडिया। नाज़रीन, ऊंची आवाज इंडिया में आपका इस्तकबाल है। मैं हूं आपका मेजबान इब्राहिम नफीस। हलका सरोगना नगर में मदरसे नासिरिया का जलसे दस्तारबंदी आज मुनक़िद था, जिसमें शहर के मुख्तलिफ उलमाए कराम हजरत अमीर शरीयत की सदारत में मुनक़िदा इजलास में शिरकत की। इस मौके पर हलका सरोगना नगर के MLA मोहतरम KJ जॉर्ज ने भी शिरकत की और लोगों के सामने यहाँ के जो तरक्याती उमूर हैं और जो काम तरक्याती उमूर अंजाम दिए गए हैं उस पर तफसीलन उन्होंने रोशनी डाली और डेवलपमेंट वर्क्स जो जो हुए हैं उसकी तफसीलात गिनवाई। इस मौके पर उन्होंने खुसूसी तौर पर इस हलके में तकरीबन 3 रेलवे गेट्स का जो बुनियादी मसला है इस पर खुलकर अपनी राय का इजहार किया। चलिए जानते हैं इस मौके पर उन्होंने क्या कहा और रेलवे प्रोजेक्ट से मुतालिक, जिस तरह के रेलवे गेट की बहुत बड़ी रुकावट यहाँ के लोग करार दे रहे हैं, इससे मुतालिक जानते हैं मोहतरम KJ जार से। ನನಗೆ ಗೊತ್ತಿದೆ, ನಮ್ಮ ಈ ಕ್ಷೇತ್ರದಲ್ಲಿ ಸುಮಾರು 6 ರೈಲ್ವೆ ಲೆವೆಲ್ ಕ್ರಾಸಿಂಗ್ ಬರ್ತದೆ. ಆದರೆ 3 ರೈಲ್ವೆ ಲೆವೆಲ್ ಕ್ರಾಸಿಂಗ್ಗೆ KJಯಲ್ಲಿ ನಾವು ದುಡ್ಡು ಕಟ್ಟಿ ಕೆಲಸ ಸ್ಟಾರ್ಟ್ ಮಾಡಲಿಕ್ಕೆ ಪ್ರಾರಂಭ ಮಾಡಿದಾಗ ರಾಜ್ಯ ಸರ್ಕಾರದವರು ಒಳ್ಳೆಯ ಒಂದು ಪ್ರೋಗ್ರಾಮ್ ಹಾಕಿದ್ದಾರೆ. KRIDಯಿಂದ ಎಲಿವೇಟೆಡ್ ರೈಲ್ವೆ ಲೈನ್ ಮಾಡಲಿಕ್ಕೆ, ಎಲಿವೇಟೆಡ್ ಅಂತ ಹೇಳ್ಬಿಟ್ರೆ ನಮ್ಮ ಅಂಡರ್ ಪಾಸ್ ಬರ್ತದೆ ಎಲ್ಲ ಇದಕ್ಕೂ, ಅದಕ್ಕೇನು ಗೇಟ್ ಬೇಕಾಗಿಲ್ಲ, ಮೇಲಿಂದ ಟ್ರೈನು ಹೋಗ್ತದೆ. ಈಗಾಗಲೇ ಅದಕ್ಕೆ ಎಲ್ಲ ಸ್ಯಾಂಕ್ಷನ್ಗಳಾಗಿದೆ, ಟೆಂಡರ್ ಕರೆದು ಅದು ಸಮೇತ ಇದಾಗಿದೆ, ಅಪ್ರೂವ್ ಆಗಿದೆ. ಭಾಳ ಡಿಲೇ ಜಾಸ್ತಿ ಆಗಿದೆ. ಡಿಲೇ ಜಾಸ್ತಿ ಅಂದರೆ ಈಗ ಮಾಡ್ತಾರೆ, ಚೀಫ್ ಮಿನಿಸ್ಟ್ರು ಬಂದುಬಿಟ್ಟು ಅದಕ್ಕೆ ಒಂದು ಇನಾಗ್ರೇಷನ್ ಮಾಡೋದು, ಚೀಫ್ ಮಿನಿಸ್ಟ್ರಿಗೋಸ್ಕರವಾಗಿ ವೇಟ್ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗನೇ ಅದನ್ನು ಮಾಡ್ತಾರೆ, ಮಾಡಿಬಿಟ್ರೆ ಅದು ಬಂದರೆ ಶಾಶ್ವತವಾಗಿ ನಮಗೆ ಪರಿಹಾರ ಆಗುತ್ತೆ. ಅದಕ್ಕೋಸ್ಕರವಾಗಿ ಈಗಾಗಲೇ LNT ಅವ್ರಿಗೆ ಕೊಟ್ಟಿದ್ದಾರೆ, ಒಳ್ಳೆ ಕಂಪ್ನಿಯವರಿಗೆ ಕೊಟ್ಟಿದ್ದಾರೆ. ಆದಷ್ಟು ಬೇಗನೆ ಅದನ್ನು ಸ್ಟಾರ್ಟ್ ಮಾಡಿದರೆ ಅದು ಮುಗಿದು ಹೋಗ್ಬಿಟ್ಟು. ಎಷ್ಟು ರೈಲ್ವೆ ಗೇಟ್ಸ್? ರೈಲ್ವೆ ಗೇಟ್ ಅಲ್ಲ, ಎಲ್ಲದರ ಮೇಲೆ ಹೋಗ್ತದೆ, ಎಲಿವೇಟೆಡ್ ಹೋಗ್ತದೆ. ರೈಲ್ವೆ ಗೇಟ್ದು ಅವಶ್ಯಕತೆನೇ ಇರಲ್ಲ, ಕೆಳಗಡೆಯಿಂದ ಎಲ್ಲ ವೆಹಿಕಲ್ಸ್ ಹೋಗ್ತಾರೆ. ಅದಕ್ಕೆ ಒಳ್ಳೆಯ ಪ್ರೋಗ್ರಾಮ್ ಅದು, ಈಗಾಗಲೇ ಪ್ರಾರಂಭ ಮಾಡ್ತಾರೆ, ಎಲ್ಲ ಸ್ಯಾಂಕ್ಷನ್ ಆಗಿದೆ, ಕಾಂಟ್ರಾಕ್ಟರ್ ಸಮೇತ ಫೈನಲೈಸ್ ಆಗಿದೆ. ಈ ಏರಿಯಾಗೆ ಇಷ್ಟು ಲೇಟ್ ಆಗಿದ್ದು ಇದು ಕಾರಣ ಯಾಕೆ? ಏನ ಪೊಲಿಟಿಕಲ್ ಸಿಚುವೇಶನ್? ಇಲ್ಲ, ಪೊಲಿಟಿಕಲ್ ಸಿಚುವೇಶನ್ ಇಲ್ಲ. ಇಲ್ಲಿ ಏನಾಯಿತು, ದೊಡ್ಡ ಒಂದು ಫ್ಲಡ್ ಬಂದ್ಬಿಟ್ಟು. ಫ್ಲಡ್ ಬಂದಾಗ ತಮಗೆ ಗೊತ್ತಿದೆ, ನಮ್ಮ KJಯಲ್ಲಿ ಅಲ್ಲಿಂದ ನರೇಂದ್ರ ರೋಡು, ಅಲ್ಲಿ ಸ್ಟೋಮ್ ವಾಟರ್ ಡ್ರೈನ್ ಇರಲಿಲ್ಲ. ಅದಕ್ಕೆ ನಾವು ಇಮಿಡಿಯೇಟಾಗಿ ಫ್ಲಡ್ ಬಂದ ಜನರಿಗೆಲ್ಲ ಎಲ್ಲ ಕಡೆ ತೊಂದರೆ ಆಗ್ತದೆ, ಮನೆಗಳಿಗೆ ನೀರು ಹೋಗ್ತದೆ. ಅದಕ್ಕೋಸ್ಕರವಾಗಿ ನಾವು ರಸ್ತೆ ಮಧ್ಯದಲ್ಲಿ ಸ್ಟೋಮ್ ವಾಟರ್ ಡ್ರೈನ್ ಮಾಡಿದ್ವಿ. ಅದೇನಾಯಿತು, ಮೊದಲು ರೋಡ್ ಅಂಡರ್ ಬ್ರಿಡ್ಜ್ ಇತ್ತು, ಕೆಳಗಡೆಯಿಂದ ಹೋಗ್ಬೇಕಾಗಿತ್ತು, ಅದು ಹೋಗಲಿಕ್ಕೆ ಈಗ ಸ್ಟೋಮ್ ವಾಟರ್ ಡ್ರೈನ್ ಬಂದಿದ್ದಾಗಲಿಲ್ಲ. ನಂತರ ಫ್ಲೈಓವರ್ ಮಾಡಲಿಕ್ಕೆ, ರೋಡ್ ಓವರ್ ಬ್ರಿಡ್ಜ್ ಮಾಡಲಿಕ್ಕೆ ಆಗಲೇ ಅದನ್ನು ಎಸ್ಟಿಮೇಟ್ ಮಾಡಿ ಎಲ್ಲ ಮಾಡುವಾಗ ಸ್ವಲ್ಪ ಲೇಟ್ ಆಯಿತು. ಲೇಟ್ ಆದಮೇಲೆ ನಾವು ದುಡ್ಡು ಕಟ್ಟಿದ್ದೀವಿ, ಪ್ರಾರಂಭ ಮಾಡುವಷ್ಟರಲ್ಲಿ ಈ KRIDದು ಬಂದಿದೆ. ಬಟ್ ನನಗೇನು ಅನಿಸಿದೆ, ನಾವು ಸ್ವಲ್ಪ ದೂರದೃಷ್ಟಿ ಲಾಂಗ್ ಇದರಲ್ಲಿ ನೋಡಿದ್ರೆ KRID ಬಂದುಬಿಟ್ರೆ ಭಾರಿ ಒಳ್ಳೆಯದು, ಎಲ್ಲ ಲೆವೆಲ್ ಕ್ರಾಸಿಂಗ್ ಸಮೇತ ಎಲಿವೇಟೆಡ್ ಆಗಿ ಹೋಗ್ತದೆ. ಎಷ್ಟೋ ಜನರಲ್ಲಿ ಕಂಪ್ಲೀಟ್ ಆಗ್ಬೋದು? ಅದು ಸ್ವಲ್ಪ ದೊಡ್ಡ ಕೆಲಸನೇ, ಯಾಕೆಂದ್ರೆ ನಮ್ಮ ಸಬ್ಅರ್ಬನ್ ಟ್ರೈನು ಬರಬೇಕಾದ್ರೆ ಇದು ಕಂಪ್ಲೀಟ್ ಆಗಲೇಬೇಕು. ಅದಕ್ಕೋಸ್ಕರವಾಗಿ ಅದಕ್ಕೆ ಹಣಕಾಸು ರೈಲ್ವೆ ಡಿಪಾರ್ಟ್ಮೆಂಟಿಂದ ಕ್ಲಿಯರೆನ್ಸ್ ಆಗಿದೆಯಾ? ಇಲ್ಲ, ಕ್ಲಿಯರೆನ್ಸ್ ಆಗಿದೆ. KRID ಅಂತ ಬಿಟ್ಟುಬಿಟ್ಟು ನಮ್ಮ ಕರ್ನಾಟಕ ಗೌರ್ಮೆಂಟ್ದು ರೈಲ್ವೆ ಜೊತೆ ಸೇರಿಬಿಟ್ಟು ಒಂದು ಡಿಪಾರ್ಟ್ಮೆಂಟ್ ಇದೆ, ಅದರಲ್ಲಿ ನಾವು ಗೌರವ್ ಗುಪ್ತಾ ಅಂತ ಇಟ್ಟುಬಿಟ್ಟು ಅವರೇ ಈಗ ಅದರ ಸೆಕ್ರೆಟ್ರಿ ಆಗಿದ್ದಾರೆ. ಅವರು ನನ್ನ ಕೆಳಗಡೆ ಸಮೇತ ಇಂಡಸ್ಟ್ರಿ ಸೆಕ್ರೆಟ್ರಿ ಆಗಿ ಕಳಿಸಿದ್ರು. ಅವರೊಟ್ಟಿಗೆ ನಿರಂತರವಾಗಿ ಟಚ್ಚಲ್ಲಿ ಇದ್ದೀನಿ. ಅದೇ ರೀತಿ ಮುಖ್ಯಮಂತ್ರಿಗಳು ಸಮೇತ ಅದರಲ್ಲಿ ಆಸಕ್ತಿ ಇದೆ. जैसा बताया जा रहा है कि इस हलके में रेलवे ब्रिज का जो बरसों से ज़ेरे इल्तवा काम है बहुत जल्द कंप्लीट होने वाला है और 6 ऐसे पॉइंट्स मुंतखब किए गए हैं जहां से गाड़ियों का बआसानी गुजर हो सकता है. नीचे से और ऊपर से रेलवे ब्रिज का काम मुकम्मल होने का उन्होंने तयकन दिया है. देखना यह है कि इस सिलसिले में रेलवे की जानिब से जो रुकावटें थीं उन रुकावटों को दूर कर लिए जाने का भी दावा है. देखना यह है कि इससे कितना जल्द इकदाम होते हैं, ये आने वाला वक्त ही बताएगा. नाज़रीन, हमारी ये रिपोर्ट आपको कैसी लगी हमें ज़रूर इत्तला करें, और अभी तक आपने हमारा चैनल सब्सक्राइब नहीं किया है तो सब्सक्राइब कर लें और नीचे घंटी के बटन को दबाएं ताकि हर नोटिफिकेशन आप तक बराबर पहुंचे. शुक्रिया.